ಉಡುಪಿಯ ಬೈಂದೂರಿನಲ್ಲಿ ಮತ್ತೆ ಮಳೆ, ಶಿರೂರಿನಲ್ಲಿ ಮನೆಗಳಿಗೆ ನೀರು ನುಗ್ಗಿದೆ, ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಬೈಂದೂರಿನಲ್ಲಿ ತಗ್ಗು ಪ್ರದೇಶದ ಜನರನ್ನ ಸ್ಥಳಾಂತರ ಕೂಡ ಮಾಡಲಾಗ್ತಾ ಇದ್ದು ನದಿ ಪಾತ್ರದ ಜನರಿಗೆ ಎಚ್ಚರಿಕೆಯ ಸಂದೇಶವನ್ನ ಕೂಡ ರವಾನೆ ಮಾಡಿದ್ದಾರೆ. ಕೊಡ್ತಾ ಇದ್ದಾರೆ. ಹಾಗಾಗಿ ಮನೆಯವರೆಲ್ಲರೂ ಕೂಡ ಆತಂಕದಿಂದ ಜೀವವನ್ನು ಹಿಡ್ಕೊಂಡು ಎತ್ತರ ಪ್ರದೇಶಗಳಿಗೆ ಹೋಗಿದ್ದಾರೆ. ನಾವು ನೋಡ್ಬೋದು ದೃಶ್ಯಗಳಲ್ಲಿ ಒಂದೊಂದು ಕುಟುಂಬ ಹೇಗಿದೆ ಅಂತೇಳಿ. ಈ ಮಳೆಗೆ ಅಕ್ಷರಶಃ ಅವರು ಭಯಗೊಂಡಿದ್ದಾರೆ. ಸಣ್ಣ ಪುಟ್ಟ ಮಕ್ಕಳು ಇದೆ, 5-6 ತಿಂಗಳಾಗಿರೋದು, 1 ವರ್ಷ ಮಕ್ಕಳು, ಅದ್ರ ಜೊತೆಗೆ ಮಹಿಳೆಯರು, ವೃದ್ಧರು ಎಲ್ಲರೂ ಕೂಡ ಇರುವಂತಹ ಮನೆಗಳು ಆತಂಕಕ್ಕೀಡಾಗಿದೆ. ನಾವು ನೋಡ್ಬೋದು ಮನೆಗೆ ಎಷ್ಟರ ಪ್ರಮಾಣದಲ್ಲಿ ನೀರು ನುಗ್ಗಿದೆ ಅಂತೇಳಿ. ಅಂದ್ರೆ ಈ ಭಾಗದವರೆಗೂ ಕೂಡ, ಅಂದ್ರೆ ಇದು ಮನೆಯ ಮಾಡು ಹಂಚಿನವರೆಗೂ ಕೂಡ ನೀರು ನುಗ್ಗಿತ್ತು ಅಂತೇಳಿ ಸ್ಥಳೀಯರು ನಮಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಈಗ ನಂತರ ಮಳೆಯ ಪ್ರಮಾಣ ಕಮ್ಮಿ ಆಗಿರೋದ್ರಿಂದ ಸ್ವಲ್ಪ ಇಳಿಕೆ ಆಗ್ತಾ ಇದೆ. ಅಮ್ಮ, ರಾತ್ರಿ ಎಷ್ಟರವರೆಗೆ ನೀರು ಬಂದಿತ್ತು? ನೀವು ಹೇಗಿದ್ರಿ ಇಲ್ಲಿ? ಮಲ್ಗಂಡಳಿಕೆ ಮಳೆ ಬತ್ತಾಯ್ತ. ಒಂದೇ ಸಲ 8 ಗಂಟೆಗೆ ನೀರು ತುಂಬ ಹೋಯ್ತು. ಮಕ್ಕಳನ್ನೆಲ್ಲ ಆಚೆ ಈಚೆ ಗಂಡು ಮಕ್ಕಳು ಬಂದು ಅಣಸರು, ನಮ್ಮನ್ನ ಹೆಂಗಸರನ್ನ ಮಕ್ಕಳನ್ನೆಲ್ಲ, ಮನೆಯಲ್ಲಿ ಯಾರಿಲ್ಲ, ಎಲ್ಲ ಕಿಗಿಕ್ಕಿ ಎಲ್ಲ ರೂಮಿಗೆಲ್ಲ ನೀರು ತುಂಬಿ ಎಲ್ಲ ವಾಡಿಕೆ. ನಾವು 3 ಗಂಟೆ ರಾತ್ರಿಗೆ ಮಕ್ಕಳನ್ನೆಲ್ಲ ಕರ್ಕೊಂಡು ಆಚೆಗೆ ಹೋಯ್ತು, ಅದು ಪಕ್ಕದ ಮನೆಗೆ. ಮತ್ತು ಒಳಗಿಂದ ಎಂತೆಂಥದ್ದು ಊಟ ಮಾಡ್ಕರಿಲ್ಲ, ಎಲ್ಲ ಅಕ್ಕಿ ಚೀಲ ಎಲ್ಲ ಬಳಿಕೊಂಡು ಹೋಯ್ತು. ಅಕ್ಕಿ ಕಾಯಿ ಎಲ್ಲದು, ಮತ್ತು ಒಲಿಗಕ್ಕೂ ಕಟ್ಗೆ ಸಹಿತ ಇಲ್ಲ, ಎಲ್ಲ ಬಳಿಕೊಂಡು ಹೋಯ್ತು. ಈಗ ನಾವು ಎಂತ ಮಾಡೋದು, ಈ ಶಿಶು ಮಕ್ಕಳಿಗೆಲ್ಲ ಎಂತ ಮಾಡೋದು ಅಂತ ನಮಗೆ ಗೊತ್ತಿಲ್ಲ. ಭಾರಿ ಕಷ್ಟ ಆಯ್ತು ಎಲ್ಲ ಬಳ್ಕೋಯ್ತು. ನಾವು ಎಂತ ಮಾಡೋದು, ಮರೆಗೆ ಹುಡುಗರು ಮಕ್ಕಳನ್ನೆಲ್ಲ ಹಾಯ್ಕೊಂಡೆ, ಎಂತ ಮಾಡೋದು. ಸ್ಥಳೀಯರು ಹೇಳೋ ಪ್ರಕಾರ ಸಾಧಾರಣ ಒಂದು 90-100 ವರ್ಷದಲ್ಲಿ ಇಷ್ಟು ಮಳೆ ಬಂದಿಲ್ಲ, ಆಮೇಲೆ ನೆರೆ ಕೂಡ ಇಷ್ಟು ಬಂದಿಲ್ಲ ಅಂತೇಳಿ. ಹೇಗೆ ಬಂತು ಇದು? ಅಂದ್ರೆ ಇಲ್ಲಿ ಅಷ್ಟು ಮಳೆ ಇಲ್ಲ, ಎಲ್ಲಿ ಮಳೆ ಆಗಿದೆ? ಇದು ಮಳೆ ನಮ್ಮ ಮಲೆನಾಡು ಭಾಗದಲ್ಲಿ ಮೇಲ್ಗಡೆ ಇದರಲ್ಲಿ ಮೇಲ್ಗಡೆ ಭಾಗದಿಂದ ಭಾರಿ ಮಳೆ ಆದ ಕಾರಣ ಆಗಿ ಈ ಭಾಗದಲ್ಲಿ ಇಷ್ಟು ನೀರು ಹರಿಲಿಕ್ಕೆ ಸಾಧ್ಯವಾಯಿತು. ಹಾಗಾಗಿ ಈ ಮನೆಗಳಿಗೆ ಪರಿಹಾರ ನಿಧಿಯನ್ನು ಆದಷ್ಟು ಬೇಗ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರರು, ಹಾಗೆ ಇಲ್ಲಿನ ಸ್ಥಳೀಯ ವಿಗಳು ಬಂದು ಪರಿಶೀಲನೆ ಮಾಡಿ ಅವರಿಗೆ ಆದಷ್ಟು ಪರಿಹಾರ ನಿಧಿಯನ್ನು ಕೊಡಬೇಕಾಗಿ ತಮ್ಮ ಮೂಲಕ ವಿನಂತಿಸಿಕೊಳ್ತಾ ಇದ್ದೇನೆ. ನನ್ನ ಶ್ರೀಕಾಂತ್ ಪೂಜಾರಿ ಅಂತ, ಗೋಳಿಹೊಳಿ ಅವರು, ನಮ್ಮ ಭಾವನ ಮನೆಯಲ್ಲಿ ಇದರ ಆಗಿದ್ದ ಕಾರಣ. ಅಂದ್ರೆ ಮುಳುಗಡೆ ಆಗಿರುವ ಪ್ರದೇಶಗಳಿಂದ ಜನಗಳು ಎತ್ತರ ಪ್ರದೇಶಕ್ಕೆ ಬರ್ತಾ ಇದ್ದಾರೆ. ನಾವು ನೋಡ್ಬೋದು ಯಾವ ತರದ ಮನೆಯ ವಸ್ತುಗಳಾಗಿರ್ಬೋದು, ಕಟ್ಟಿಗೆ, ಅಕ್ಕಿ, ಬೇಳೆ, ಈ ತರದ ಗೋದಾಮು ಅಂದ್ರೆ ದಾಸ್ತಾನು ಮಾಡಿದ್ದಲ್ಲಿಗೂ ಕೂಡ ನೀರು ಬಂದಿರೋದ್ರಿಂದ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಇವತ್ತು ಸಂಜೆಯವರೆಗೆ ಮಳೆ ನಿಂತರೆ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಸ್ವಲ್ಪ ಈ ನೆರೆಯ ಪ್ರಮಾಣ ಇಳಿಕೆ ಆಗಬಹುದು ಅಂತೇಳಿ ಸ್ಥಳೀಯರು ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲೆಲ್ಲ ಆತಂಕದ ಸ್ಥಳಗಳಿವೆ ಅವರನ್ನ ಶಿಫ್ಟ್ ಮಾಡಬೇಕು ಅಂತೇಳಿ ಈಗಾಗಲೇ ಜಿಲ್ಲಾಡಳಿತ ಒಂದು ಸೂಚನೆಯನ್ನ ಕೂಡ ಕೊಟ್ಟಿದೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ ದೀಪಕ್ ಜೈನ್, ಪಬ್ಲಿಕ್ ಟಿವಿ, ಉಡುಪಿ. ಪಕ್ಕದಲ್ಲೇ ಹಳ್ಳದ ತರ ಇದೆ, ಹಳ್ಳದಲ್ಲಿ ನೀರು ಜಾಸ್ತಿ ಆಗಿದ್ರ ಪರಿಣಾಮ ಏನಾಗಿದೆ? ತಗ್ಗು ಪ್ರದೇಶದಲ್ಲಿ ಮನೆ, ಅದರಲ್ಲೂ ಈ ಉಡುಪಿ ಬೈಂದೂರು ಕಡೆ ಎಲ್ಲ ಬಹಳ ಕಿಲೋಮೀಟರ್ಗೆ ಒಂದೊಂದು ಮನೆ ಇರುತ್ತೆ. ಅಂದ್ರೆ ಅವರವ್ರ ಜಾಗದಲ್ಲಿ ಅವ್ರ ಮನೆ ಕಟ್ಕೊಂಡಿರ್ತಾರೆ, ಊರು ಅಂತ ಇರಲ್ಲ ಅಲ್ಲಿ. ಹಾಗಾಗಿ ನೀರು ಒಂದೇ ಸಮ ನುಗ್ಗಿದೆ, ಏಕಾಏಕಿ ನುಗ್ಗಿದೆ. ಮನೆ ಮೇಲ್ಛಾವಣಿ ಇರ್ತದಲ್ಲ, ನೀರು ಬಂದಾಗ ಹೊರಗೆ ಹರ್ಕೊಂಡು ಹೋಗ್ಲಿಕ್ಕೆ, ಅಲ್ಲಿ ತನಕ ನೀರು ಮುಟ್ಟಿದೆ ಅಂದ್ರೆ ಹೆಂಗಿರೋಕಾಗುತ್ತೆ ಜನ? ಪಾಪ, ಅವ್ರು ಬೇಯಿಸ್ಕೊಂಡು ತಿನ್ಲಿಕ್ಕೆ ದಿನಸಿ ಏನಿಲ್ಲ, ಕಟ್ಟಿಗೆ ಆಗಲಿ ಯಾವುದು ಕೂಡ ಉಳ್ಕೊಂಡಿಲ್ಲ. ಈಗ ಎಲ್ಲವೂ ನೀರಲ್ಲಿ ತೊಪ್ಪೆ ಆಗೋಗಿದೆ, ತೋಯ್ದು. ಪಾಪ ಅವ್ರು ಕೇಳ್ತಾ ಇದ್ರು, ಇಂಥ ಪುಟ್ ಪುಟ್ ಮಕ್ಳು ಇಟ್ಕೊಂಡು ನಾವು ಜೀವನ ಸಾಗಿಸೋದು ಹೆಂಗೆ, ಈಗ ಏನು ಬೇಯಿಸಾಕೋದು ಮಕ್ಕಳಿಗೆ ಅಂತ.